ಹಲೋ ಗಾಯ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಮೀಶೋಯಿಂದ ಆಫರ್ ಇದೆ ಅಂತ ನನ್ನ ಫ್ರೆಂಡು ಒಂದು ಡ್ರೆಸ್ನ ಆರ್ಡ್ರ್ ಮಾಡಿದ್ಲು, ಕುರ್ತಿ ಸೆಟ್ಟು. ಸೊ ಅದು ಯಾವ ಥರ ಬಂದಿದೆ ಅಂತ ನೋಡೋಣ. ಪ್ಯಾಕಿಂಗ್ ತುಂಬ ಚೆನ್ನಾಗಿ ಕೊಟ್ಟಿದ್ರು. ಪ್ಯಾಕಿಂಗ್ ಎಷ್ಟು ಚೆನ್ನಾಗಿದ್ರೆ ಒಳಗಡೆ ಇರೋ ಡ್ರೆಸ್ ಯಾವ ಥರ ಇರುತ್ತೆ ಅಂತ ನೋಡೇ ಬಿಡೋಣ. ಇದರಲ್ಲಿ 2 ವೆರೈಟೀಸ್ ಕಲರ್ಸ್ ಇದೆ, ಗ್ರೀನ್ ಮತ್ತು ಮೆರೂನು. ಅವಳು ಆರ್ಡ್ರ್ ಮಾಡಿದ್ದು ಗ್ರೀನ್ ಕಲರು. ಪ್ಯಾಂಟಲ್ಲೂ ವರ್ಕ್ ಇದೆ ನೋಡಿ, ತುಂಬ ಚೆನ್ನಾಗಿದೆ. ದುಪಟ್ಟ ಇದೆ. ದೆನ್ ಟಾಪಲ್ಲಿ ಎಂಬ್ರಾಯ್ಡ್ರಿ ವರ್ಕ್ ಇದೆ, ತುಂಬ ಚೆನ್ನಾಗಿದೆ ಎಂಬ್ರಾಯ್ಡ್ರಿ ವರ್ಕು. ಕ್ಲಾತ್ ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ಕಲರ್ ಕಾಂಟ್ರಾಸ್ಟ್ ಅಂತೂ ತುಂಬ ಸೂಪರ್, ವೈಟ್ ಆ್ಯಂಡ್ ಗ್ರೀನ್. ನಿಮಗೂ ಇಷ್ಟ ಆಗಿದ್ದರೆ ಆರ್ಡರ್ ಪ್ಲೇಸ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ.